ರಾಮಿಂಗ್ ರೆಡ್ಡಿಯವರು ನಾವು ಹ್ಯಾರಿಸ್ ಅವ್ರನ್ನ ನೋಡೋದಕ್ಕೆ ಬಂದಿದ್ದು. ಅವರು ಯಾವುದೇ ರೀತಿಯ ಹೆಚ್ಚು ಏನು ದೈಹಿಕವಾಗಿ ಏನು ಅವ್ರಿಗೆ ತೊಂದರೆ ಆಗಿರತಕ್ಕಂಥದ್ದು ಕಾಣ್ತಾ ಇಲ್ಲ. ಬಹುಶಃ ಇನ್ನೇನು ಡಿಸ್ಚಾರ್ಜ್ ಆಗಿ ಹೋಗ್ತಾರೆ. ಆದರೆ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಇದು ಹೇಗಾಯಿತು ಅಂತ, ಅದು ಯಾವ ಮೆಟೀರಿಯಲ್ ಉಪಯೋಗ ಮಾಡಿದ್ದಾರೆ, ಅದೇನು ಅದು, ಯಾಕಂದರೆ ಹೇಳಿದ್ರೆ ಅದು ನೋಡಿದಾಗ ಅದರಲ್ಲಿ ಸಣ್ಣ ಸಣ್ಣ ಇದಿದೆ, ಸಣ್ಣ ಪೆಲೆಟ್ಸ್ ಥರ ಇದ್ದಂಗಿದೆ. ಅದಕ್ಕೋಸ್ಕರ ಇದು ಸಾಮಾನ್ಯವಾಗಿ ಫೈರ್ ಕ್ರ್ಯಾಕರ್ಸಲ್ಲಿ ಇರೋದಿಲ್ಲ. ಅದರಿಂದ ಇದು ಯಾವ ಇದು ಎಲ್ಲಿಂದ ಬಂತು, ಹೇಗೆ ಬಂತಿದು, ಅಥವಾ ಯಾರಾದರೂ ಇದಕ್ಕೆ ಉದ್ದೇಶಪೂರ್ವಕವಾಗಿ ಮಾಡಿದಾರಾ ಇಲ್ವಾ, ಇದೆಲ್ಲ ತನಿಖೆಯನ್ನು ಸ್ಪಷ್ಟವಾಗಿ ಪೊಲೀಸ್ ಅಧಿಕಾರಿಗಳು ಮಾಡಬೇಕು. ನಾನು ಡಿ ಸಿ ಪಿ ಅವ್ರನ್ನ ಕೂಡ ಮಾತನಾಡಿದ್ದೆ, ಅವರು ಕೂಡ ಇದನ್ನು ನಾವು ಎಫ್ ಎಸ್ ಆರ್ಗೆಲ್ಲ ಕಳಿಸಿದ್ದೀವಿ ಸರ್, ಕಳಿಸ್ಬಿಟ್ಟು ಮತ್ತೆ ಬೇರೆ ಎಲ್ಲ ಮಾಹಿತಿಯನ್ನು ಕೂಡ ನಾವು ಪಡ್ಕೊಳ್ತಕ್ಕಂಥದ್ದಕ್ಕೆ ಮಾಡ್ತಾಯಿದ್ದೀವಿ. ಎಲ್ಲ ಒಳ್ಳೆಯ ಒಂದು ತನಿಖೆನ ನಡೆಸ್ತೀವಿ, ಸತ್ಯಾಸತ್ಯತೆ ಹೊರಗ್ತಾ ಮಾಡ್ತೀವಿ ಅಂತ. ಇದು ಯಾಕಂದರೆ ರಾಜಕಾರಣಿಗಳು ಸಾರ್ವಜನಿಕ ಬದುಕಿನಲ್ಲಿ ನಾವು ಇರ್ತಕ್ಕಂಥದ್ದು ಎಲ್ಲರ ಜೊತೆ ನಾವು ಮುಕ್ತವಾಗಿ ಓಡಾಡ್ತಾ ಇರ್ತೀವಿ. ಇಂಥ ಘಟನೆಗಳಾದಾಗ ಎಲ್ಲೋ ಕಡೆ ಭದ್ರತೆಯ ವಿಚಾರಕ್ಕೆ ಒಂದು ರೀತಿ ಆತಂಕ ಸೃಷ್ಟಿ ಮಾಡ್ತಕ್ಕಂಥದ್ದು ಆಗ್ತದೆ. ಇದರಲ್ಲಿ ಯಾವುದೇ ಒಂದು ಹಿನ್ನೆಲೆ ಇಲ್ಲ ಅಂತ ಹೇಳಿದ್ರೆ ನಮಗೆಲ್ಲರೂ ಭಾಳ ಸಂತೋಷ. ಇದು ಅಕಸ್ಮಾತ್ ಯಾವುದೋ ಒಂದು ಆಕಸ್ಮಿಕವಾಗಿ ಇರತಕ್ಕಂಥದ್ದು ಆದರೆ ಖಂಡಿತ ನಮಗೆಲ್ಲರಿಗೂ ಒಂದು ನಿರಾಳವಾಗಿರ್ತಕ್ಕಂಥದ್ದಕ್ಕೂ ಒಂದು ಆಗ್ತದೆ. ಏನಾದರೂ ಹಿನ್ನೆಲೆ ಇದ್ದರೆ ಖಂಡಿತ ಅದು ಆತಂಕ ಸೃಷ್ಟಿ ಮಾಡ್ತದೆ. ಅದರಿಂದ ಇವತ್ತು ಪೊಲೀಸವರು ತನಿಖೆಯನ್ನು ನಡೆಸಿ ಅದನ್ನು ಸ್ಪಷ್ಟವಾದಂಥ ಸತ್ಯಾಸತ್ಯತೆ ಹೊರಗೆ ಬರ್ತಕ್ಕಂಥದ್ದಕ್ಕೆ ಮಾಡಬೇಕು. ಹ್ಯಾರಿಸ್ ಅವರು ಗುಣಮುಖರಿದ್ದಾರೆ, ಇನ್ನು ಹೆಚ್ಚು ತೊಂದರೆ ಏನಾಗಿಲ್ಲ, ಮತ್ತು ಅವರು ಈಗ ಚೆನ್ನಾಗಿ ಮಾತಾಡ್ಸಿದ್ರು, ಎಲ್ಲರನ್ನೂ ಚೆನ್ನಾಗಿ ಮಾತಾಡ್ಸಿದ್ದಾರೆ. ಸಿ ನಾನು ಇದು ಯಾಕಾಗಿದೆ ಅಂತ ಗೊತ್ತಿಲ್ಲ ಅಲ್ಲಮ್ಮ, ಸುಮ್ಮನೆ ನಾವು ಈಗ ಅದನ್ನು ಹೇಳೋಕ್ಕಾಗೋದಿಲ್ಲ. ಪೊಲೀಸ್ ಇನ್ವೆಸ್ಟಿಗೇಟ್ ಮಾಡಲಿ. ಹೋಮ್ ಮಿನಿಸ್ಟ್ರಿ ಇದ್ರ ಬಗ್ಗೆ ಹ್ಯಾರಿಸ್ ಅವ್ರ ಹತ್ರ ಮಾತಾಡಿದ್ದಾರೆ ಅಂತ ನನಗೆ ಹೇಳಿದ್ರು, ಮತ್ತು ಒಳ್ಳೆ ತನಿಖೆ ನಡೆಸ್ತೀನಿ ಅಂತ ಬೊಮ್ಮಾಯಿ ಅವರು ಹೇಳಿದ್ದಾರೆ ಅಂತಲೂ ಕೂಡ ಹೇಳಿದ್ದಾರೆ. ಸೊ ಕಾದು ನೋಡೋಣ. ನೋಡಿ, ಇದು ಖಂಡಿತವಾಗಿಯೂ ರೇಣುಕಾಚಾರ್ಯವರು ಎಷ್ಟೆಲ್ಲ ಸೋತಿದ್ದಾರೆ ಚುನಾವಣೆಗಳಲ್ಲಿ. ಏನು ಬರೀ ಮುಸಲ್ಮಾನರು ಮಾತ್ರ ಅವ್ರಿಗೆ ಓಟ್ ಹಾಕಿಲ್ಲ ಅಂತ ಹೇಳ್ತಾರಾ? ಏನು ಓಟ್ ಹಾಕದೆ ಹೋದರೆ ನಾವು ಅವ್ರಿಗೆ ಕೆಲಸ ಮಾಡಬಾರ್ದು ಅಂತನಾ? ಮತ್ತು ಎಷ್ಟೋ ಜನ ಅವ್ರಿಗೆ ಎರಡು ಸೋಲಿಸಿದ್ದಾರೆ ಜನ, ಯಾರ್ಯಾರು ಅವ್ರನ್ನ ಸೋಲಿಸಿದಾರೋ, ಯಾರ್ಯಾರು ಅವ್ರಿಗೆ ಓಟ್ ಹಾಕಿಲ್ಲೋ, ಯಾರಿಗೆ ಗೊತ್ತದು? ಈ ರೀತಿಯಾದಂಥ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಬಹುಶಃ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು ಕೂಡಲೇ ಅವರನ್ನು ಸಸ್ಪೆಂಡ್ ಮಾಡಬೇಕು. ಯಾಕಂದರೆ ಇದು ಒಂದು ರೀತಿ ಕೆಟ್ಟ ಸಂದೇಶವನ್ನು ಇವತ್ತು ರೇಣುಕಾಚಾರ್ಯರು ಕೊಟ್ಟಿದ್ದಾರೆ. ಅಂದಹಾಗೆ ಇವತ್ತು ಏನಂತ ಎಲ್ಲ ಶಾಸಕರು ಮತ್ತು ಸರ್ಕಾರವು ಕೂಡ ಇದೇ ಪ್ರಕಾರ ನಡ್ಕೊಂಡು ಹೋದರೆ, ನನಗೆ ಯಾರು ಬೆಂಬಲ ಕೊಡ್ತಾರೋ ಅವ್ರಿಗೆ ಮಾತ್ರ ಕೆಲಸ ಮಾಡ್ತೀವಿ, ನನಗೆ ಯಾರು ಬೆಂಬಲ ಕೊಡಲ್ಲ ಅವ್ರಿಗೆ ಕೆಲಸ ಮಾಡಲ್ಲ ಅಂತ ಹೇಳಿದ್ರೆ, ಇದು ಒಂದು ಜವಾಬ್ದಾರಿಯುತವಾದಂಥ ವ್ಯಕ್ತಿಯಾಗಿರಲಿ ಅಥವಾ ಒಂದು ಸರ್ಕಾರ ಆಗಿರಲಿ ಈ ರೀತಿಯಾಗಿ ಹೇಳಿಕೆ ಕೊಡ್ತಕ್ಕಂಥದ್ದು ಅದು ಖಂಡನೀಯವಾಗಿರ್ತಕ್ಕಂಥದ್ದು. ಅದಕ್ಕೆ ರೇಣುಕಾಚಾರ್ಯವ್ರ ಬಾಯಿನ ಮುಚ್ಚಕ್ಕಂತೂ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಅವರು ಒಂದು ಇದೇ ಪದೇ ಪದೇ ಇದೇ ಥರ ಮಾತಾಡ್ತಕ್ಕಂಥವ್ರು. ಬಿ ಜೆ ಪಿ ಅವ್ರು ಏನು ಮಾಡ್ತವ್ರೆ, ಪಾರ್ಟಿಯವ್ರು ಏನು ಮಾಡ್ತವ್ರೆ, ಶಿಸ್ತಿನ ಕ್ರಮ ತಗೊಳ್ಳಿ ಅವ್ರ ಮೇಲೆ. ಇವತ್ತು ಯಾವ ಒಂದು ಹುದ್ದೆ ಕೂಡ ಕೊಟ್ಟಿದ್ದಾರಲ್ಲ ಅವ್ರಿಗೆ, ರಾಜಕೀಯ ಕಾರ್ಯದರ್ಶಿಗಳು ಯಾರಿಗೆ, ಚೀಫ್ ಮಿನಿಸ್ಟ್ರಿಗೆ. ಸೊ ಇದನ್ನು ಅಡ್ವೈಸ್ ಮಾಡ್ತಾಯಿರೋದು ಅವರು ಚೀಫ್ ಮಿನಿಸ್ಟ್ರಿಗೆ, ಎಲ್ಲೆಲ್ಲಿ ಅಲ್ಪಸಂಖ್ಯಾತರಿದ್ದಾರೆ ಅಲ್ಲಿ ಹಣ ಕೊಡಬೇಡಿ, ಅಲ್ಲಿ ಅಭಿವೃದ್ಧಿ ಮಾಡಬೇಡಿ, ಇಡೀ ರಾಜ್ಯದಲ್ಲಿ ನಮ್ಗೆ ಓಟ್ ಹಾಕಿಲ್ಲ ಅವರು ಅಂತ ಅಡ್ವೈಸ್ ಮಾಡ್ತಾವ್ರು ಅವರು. ಸೊ ಸಿ ಎಂ ಅವರು ಕೂಡಲೇ ಡಿಸ್ಮಿಸ್ ಮಾಡಲಿ ಅವ್ರನ್ನ ಪೊಲಿಟಿಕಲ್ ಸೆಕ್ರೆಟರಿ ಪೋಸ್ಟಿಂದ, ಮತ್ತು ಬಿ ಜೆ ಪಿ ಅವರು ಅವ್ರನ್ನ ಶಿಸ್ತಿನ ಕ್ರಮ ತಗೊಳ್ಬೇಕು. ಹ್ಯಾರಿಸ್ ಅವ್ರಿಗೆ ಅದೃಷ್ಟವಶಾತ್ ಪತ್ರಿಕೆಗಳಲ್ಲಿ ನಾನು ನೋಡಿದೆ ಪಟಾಕಿ ಅಂತ ಯಾವುದೋ ಕೆಲವು ಇದರಲ್ಲಿ ಇತ್ತು. ಆ ಪಟಾಕಿ ನೂರಕ್ಕೆ ನೂರು ಭಾಗ ಅಲ್ಲ. ಪಟಾಕಿನಲ್ಲಿ ಯಾವತ್ತೂ ಕೂಡ ಗುಂಡುಗಳು ಯಾವತ್ತೂ ಇರೋದಿಲ್ಲ. ಮತ್ತು ಅದನ್ನಿಲ್ಲೇ ಇಲ್ಲ ಹುಡುಗರಪ್ಪ ಹ್ಯಾರಿಸ್ ಅವ್ರ ಜೊತೆಯಲ್ಲಿದ್ದಂಥವ್ರು ಅದನ್ನು ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ಬಹುತೇಕ ಅದನ್ನೆಲ್ಲ ಪೊಲೀಸ್ವರೆಗೂ ಕೂಡ ಕೊಟ್ಟಿದ್ದಾರೆ. ಅದು ಬಾಂಬು ಮತ್ತು ಇದಿದೆಯಲ್ಲ ನಮ್ಮ ಗನ್ ಬುಲೆಟ್ಸ್ ಉಪಯೋಗಿಸೋಂಥದ್ದು ವಸ್ತುಗಳು ಕೂಡ ಅದರಲ್ಲಿ ಇತ್ತು. ಸರಿ, ಯಾರ ಬಗ್ಗೆಯೂ ನಾವೇನು ಈಗ ಅಪಾದ್ಯ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ಗೃಹ ಮಂತ್ರಿಗಳಿಗೆ ಇದನ್ನು ಸೂಕ್ತ ತನಿಖೆ ಮಾಡಿ ಇದು ದುರುದ್ದೇಶಪೂರ್ವಕನ ಅಥವಾ ಆಕಸ್ಮಿಕ ಆಗಿರೋದನ್ನು ತನಿಖೆ ಮಾಡಬೇಕು ಅಂತಷ್ಟೇ ದಿನೇಶ್ ಅವರ ಒತ್ತಾಯ, ನನ್ನ ಒತ್ತಾಯ ಕೂಡ ಅಷ್ಟೆ.